ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತು ನಾನು ನಿಮಗೆ ಹೊಸ ವಿಡಿಯೋ ತಂದಿದ್ದೀನಿ. ಇದು ಬಂದು ರೈಲ್ವೆ ರಿಕ್ರೂಟ್ಮೆಂಟ್ ಆಗಿರುತ್ತೆ ಸದರ್ನ್ ರೈಲ್ವೇಸಲ್ಲಿ. ಇದೊಂದು ಹೊಸ ನೇಮಕಾತಿಯಾಗಿದ್ದು ಇದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಹಾಗೂ ವಿಡಿಯೋನ ಲೈಕ್, ಶೇರ್ ಹಾಗೂ ನಾನು ಆವಾಗಲೇ ಹೇಳ್ದಂಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಸೊ ದಟ್ ನಿಮಗೆ ಹೊಸ ಜಾಬ್ ಅಪ್ಡೇಟ್ಸ್ಗಳು ಬೇಗ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು, ಡೇಟ್ ಆಫ್ ಪಬ್ಲಿಷ್ ಬಂದು 30/7/2023 ಆಗಿದ್ದು, ಓಪನಿಂಗ್ ಡೇಟ್ ಬಂದು 30/7/2023 ಆಗಿರುತ್ತೆ. ಬಟ್ ಕ್ಲೋಸಿಂಗ್ ಡೇಟ್ ನೀವು ನೋಡಿ, ಇಲ್ಲಿ ಇದು ಇಂಪಾರ್ಟೆಂಟು, 30/8/2023. ಅಂದರೆ ಇನ್ನೂ ನಿಮಗೆ 30 ದಿನಗಳ ಕಾಲಾವಕಾಶ ಇದೆ. ಓಕೆನಾ? ಸೊ ಆದಷ್ಟು ಬೇಗ ಇದಕ್ಕೆ ನೀವು ಅಪ್ಲೈ ಮಾಡಿ. ಓಕೆ, ಸೊ ಡೀಟೇಲ್ಸ್ ಆಫ್ ವೇಕೆನ್ಸಿ ಯಾವ್ಯಾವ್ದಿದೆ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಇಲ್ಲಿ ತುಂಬ ಹುದ್ದೆಗಳು ಖಾಲಿ ಇದೆ, 1-2 ಅಂತಲ್ಲ, ಎಷ್ಟೊಂದು ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಇದಕ್ಕೆ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಫಸ್ಟ್ ಬಂದು ALP ಅಂದರೆ ಟೆಕ್ನಿಕಲ್ ಪೋಸ್ಟ್ಗಳು ಬಂದು ಅಸಿಸ್ಟೆಂಟ್ ಲೋಕೋ ಪೈಲಟು. ಇಲ್ಲಿ ನಾವು ನೋಡ್ಬೋದು ಟೋಟಲು 234 ಹುದ್ದೆಗಳು ಖಾಲಿ ಇದೆ. ಓಕೆನಾ? ಅಂದರೆ ನೀವು UR SC ಅದನ್ನೆಲ್ಲ ನೀವು ನೋಡ್ಕೊಳ್ಳಿ. ಓಕೆನಾ? ನಾನಿಲ್ಲಿ ಟೋಟಲ್ ಎಷ್ಟಿದೆ ಅಂತ ಹೇಳ್ತಾ ಹೋಗ್ತೀನಿ. ಟೆಕ್ನಿಕಲ್ 3 ಆರ್ ಎಲೆಕ್ಟ್ರಿಕಲ್ ಪವರ್ ಬಂದು 21 ಹುದ್ದೆಗಳು ಖಾಲಿ ಇದೆ. ಟೆಕ್ನಿಷಿಯನ್ 3 ಎಲೆಕ್ಟ್ರಿಕಲ್ ಟ್ರೈನ್ ಲೈಟ್ನಿಂಗ್ ಬಂದು 19 ಹುದ್ದೆಗಳು ಖಾಲಿ ಇದೆ. ಟೆಕ್ನಿಷಿಯನ್ 3 ರೆಫ್ ಆ್ಯಂಡ್ AC ಬಂದು 12 ಹುದ್ದೆಗಳು ಖಾಲಿ ಇದೆ. ಇಲ್ಲಿ ಎಲೆಕ್ಟ್ರಿಕಲ್ TRS ಇವೆಲ್ಲ ಟೆಕ್ನಿಷಿಯನ್ ಹುದ್ದೆಗಳೇನೆ, ಅದರಲ್ಲಿ ಸಬ್ ಹೇಳ್ತೀನಿ. ಸೊ ಇದರಲ್ಲಿ ಬಂದು 96 ಹುದ್ದೆಗಳು. ELC TRD ಬಂದು 39 ಹುದ್ದೆಗಳು. CNW ಬಂದು 74 ಹುದ್ದೆ. DSL ಆರ್ ಮೆಕ್ಯಾನಿಕಲ್ 2 ಹುದ್ದೆ. ಡೀಸೆಲ್ ಆರ್ ಎಲೆಕ್ಟ್ರಿಕಲ್ 3 ಹುದ್ದೆ. ಸಿಗ್ನಲ್ ಬಂದು 25, ಸಿಗ್ನಲ್ 18, ಟೆಲಿ 20, ಬ್ಲ್ಯಾಕ್ ಸ್ಮಿತ್ 8, ವೆಲ್ಡರ್ 2, ಮತ್ತು ಟ್ರ್ಯಾಕ್ ಮೆಷಿನ್ 12, ರಿವಿಟರ್ 2, ಕಾರ್ಪೆಂಟರ್ 1, ಮಾಸೂನ್ 4, ಬ್ರಿಡ್ಜ್ 2, ಪ್ಲಂಬರ್ ಆರ್ ಪೈಪ್ ಫಿಟ್ಟರ್ 1. ಓಕೆನಾ? ಇದೆಲ್ಲ ALP ಯಾವುದು. ಇದು ಬಂದು ಜೂನಿಯರ್ ಇಂಜಿನಿಯರ್ ಪೋಸ್ಟ್. ಇದೆಲ್ಲನೂ ಜೂನಿಯರ್ ಇಂಜಿನಿಯರೇನೇ. ಸೊ ನಾವಿಲ್ಲಿ ನೋಡ್ಬೋದು, ಎಲೆಕ್ಟ್ರಿಕಲ್ ಮತ್ತು GS ಅಲ್ಲಿ 16, TRS ಅಲ್ಲಿ 17 ಹುದ್ದೆಗಳು ಖಾಲಿ ಇದೆ. TRDಯಲ್ಲಿ ಬಂದು 25 ಹುದ್ದೆಗಳು ಖಾಲಿ ಇದೆ. ಮೆಕ್ಯಾನಿಕಲಲ್ಲಿ ಬಂದು 23 ಹುದ್ದೆಗಳು ಖಾಲಿ ಇದೆ. DSL ಮೆಕ್ಯಾನಿಕಲಲ್ಲಿ 2 ಹುದ್ದೆ. DSL ಎಲೆಕ್ಟ್ರಿಕಲಲ್ಲಿ 1 ಹುದ್ದೆ. ಸಿಗ್ನಲಲ್ಲಿ 4 ಹುದ್ದೆ. ಟೆಲಿಯಲ್ಲಿ 5 ಹುದ್ದೆ. ಮತ್ತು PWay ಅಲ್ಲಿ 23 ಹುದ್ದೆ. ವರ್ಕ್ಸ್ ಅಲ್ಲಿ 15 ಹುದ್ದೆ. ಬ್ರಿಡ್ಜಸ್ಸಲ್ಲಿ 2 ಹುದ್ದೆ. ಮತ್ತು ಟ್ರ್ಯಾಕ್ ಮಿಷನಲ್ಲಿ 35 ಹುದ್ದೆಗಳು. ಸೊ ತುಂಬ ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಇದು ಬಂದು ಜೂನಿಯರ್ ಇಂಜಿನಿಯರ್ ಆಯಿತು. ಈಗ ನೆಕ್ಸ್ಟ್ ಬಂದು ಗಾರ್ಡ್ ಆರ್ ಟ್ರೈನ್ ಮ್ಯಾನೇಜರ್ ಪೋಸ್ಟ್. ಓಕೆನಾ? ಗಾರ್ಡ್ ಆರ್ ಟ್ರೈನ್ ಮ್ಯಾನೇಜರಲ್ಲಿ ಬಂದು ನಿಮಗೆ ಟೋಟಲ್ 27 ಹುದ್ದೆಗಳು ಖಾಲಿ ಇದೆ. ಸೊ ಹತ್ತತ್ರ ನಿಮಗೆ ಇಲ್ಲಿ ನಾವು ನೋಡ್ದಂಗೆ 300ಕ್ಕೂ ಹೆಚ್ಚು ಹುದ್ದೆಗಳು, ಇಲ್ಲೇ 234 ಹುದ್ದೆಗಳು, ಇವೆಲ್ಲ ಸೇರಿದ್ರೆ ಏನಾದ್ರು 500 ಹುದ್ದೆಗಳಂತೂ ಖಾಲಿ ಇದೆ. ಓಕೆನಾ? ಸೊ ಇದು ಹೆಚ್ಚಾಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು, ಬಟ್ ಸರಾಸರಿ ಒಂದು 500ರಿಂದ 600 ಹುದ್ದೆಗಳು ಖಾಲಿ ಇದೆ. ಸೊ ಇಲ್ಲಿ ಬಂದು ನೀವು ಆನ್ಲೈನ್ ಅಪ್ಲೈ ಮಾಡೋದು www.indianrailways.gov.in ಈ ಒಂದು ವೆಬ್ಸೈಟಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಬಂದು ಜನರಲ್ ಇನ್ಸ್ಟ್ರಕ್ಷನ್. ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾದ್ರೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಇವನ್ನೆಲ್ಲನೂ ನೀವು ನೀಟಾಗಿ ನೋಡಿಕೊಂಡು ನಂತರ ನೀವು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿನ ಅವರು ಕರೆದಿದ್ದಾರೆ. ಸೊ ಯಾರ್ಯಾರು ಅರ್ಹ ಮತ್ತು ಯಾರ್ಯಾರು ರೈಲ್ವೆಯಲ್ಲಿ ಕೆಲಸ ಮಾಡಬೇಕು ಅಂತಿರ್ತಾರೋ ಅವರಿಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಸೊ ನಾವಿಲ್ಲಿ ನೋಡ್ಬೋದು RRC ಕನ್ಸರ್ನ್ ಪೋಸ್ಟ್ಗಳು ಇಲ್ಲಿದ್ದಾವೆ. ಸೊ ಇದೆಲ್ಲನೂ ಜನರಲ್ ಇನ್ಫಾರ್ಮೇಷನು, ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್. ಓಕೆ, ಇದೆಲ್ಲ ಜನರಲ್ ಆಯಿತು. ಈಗ ಎಕ್ಸಾಮ್ ಇದನ್ನು ನಾವು ನೋಡೋದಾದರೆ, 1 ಸೆಕೆಂಡ್. ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಫಾರ್ ಎಕ್ಸಾಮ್ಸ್ ಬಂದು ನೋ ಸಪ್ಲಿಮೆಂಟ್ರಿ ಎಕ್ಸಾಮ್ಸ್ ಇರಲ್ಲ. ಇಲ್ಲಿ ಬಂದು ಮಾಲ್ ಪ್ರಾಕ್ಟೀಸಸ್ ಏನೂ ಇದಿರಲ್ಲ. ಕ್ಯಾಂಡಿಡೇಟ್ಸ್ಗಳು
ಏಜ್ ಲಿಮಿಟ್ನ ಕೊಟ್ಟಿದ್ದಾರೆ. ಸ್ಟೇಜಸ್ ಆಫ್ ಎಕ್ಸಾಮ್ಸ್ ಫಸ್ಟು 2 ಥರ ಸ್ಟೇಜಸ್ ಇರುತ್ತೆ. ಮೊದಲನೇದು ಬಂದು CBT ಇರುತ್ತೆ, ನಂತರ ಆ್ಯಪ್ಟಿಟ್ಯೂಡ್ ಟೆಸ್ಟ್ನ ಮಾಡ್ತಾರೆ. ಅದು ಕೆಲವು ಪೋಸ್ಟ್ಗಳಿಗೆ ಮಾಡ್ತಾರೆ, ಎಲ್ಲ ಪೋಸ್ಟ್ಗಳಿಗೂ ಆ್ಯಪ್ಟಿಟ್ಯೂಡ್ ಟೆಸ್ಟ್ ಇರಲ್ಲ. ಓಕೆನಾ. ಇದರಲ್ಲಿ ನೀವೇನೋ CBTಯಲ್ಲಿ ನೀವು ಸೆಲೆಕ್ಟ್ ಆದರೆ ನಿಮಗೆ ಕಾಲ್ ಲೆಟರ್ ಬರುತ್ತೆ. ನೀವು ಆ ಸಿಟಿಗೆ ಬಂದು ನಿಮ್ಮ ಒಂದು ಕೆಲಸಗಳಿಗೆ ಸೇರ್ಕೋಬೋದಾಗಿರುತ್ತೆ. ಏಜ್ ಲಿಮಿಟ್ ಬಂದು ಇಲ್ಲಿ ನೀವು ನೋಡ್ಬೋದು, ಅಪ್ಪರ್ ಏಜ್ ಲಿಮಿಟ್ ಬಂದು 42 ಇಯರ್ಸ್ ಇರುತ್ತೆ UR ಅವ್ರಿಗೆ, 45 ಇಯರ್ಸ್ ಫಾರ್ OBC ಕ್ಯಾಂಡಿಡೇಟ್ ಆ್ಯಂಡ್ 47 ಇಯರ್ಸ್ ಫಾರ್ SC ST. ಓಕೆನಾ. ನಂತರ ಎಜುಕೇಷನ್ ಕ್ವಾಲಿಫಿಕೇಷನ್ ಕ್ಯಾಂಡಿಡೇಟ್ಸ್ ಹ್ಯಾವ್ ರಿಕ್ವೆಸ್ಟ್ ಮಿನಿಮಮ್ ಎಜುಕೇಷನಲ್ ಕ್ವಾಲಿಫಿಕೇಷನ್ ಬಂದು ಫ್ರಮ್ ಇಂಡಿಕೇಟೆಡ್ ಪೋಸ್ಟ್ ಆಫ್ GDCE. ಓಕೆನಾ. ಈ ಒಂದು ನೋಟಿಫಿಕೇಷನ್ ಪ್ರಕಾರ ನೀವು ಯೂನಿವರ್ಸಿಟಿಯಲ್ಲಿ ನಿಮ್ಮ ಒಂದು ಡಿಗ್ರಿನ ಮುಗಿಸಿರ್ಬೇಕು. ಓಕೆನಾ. ನೆಕ್ಸ್ಟ್ ಇದೆಲ್ಲ ರಿಸರ್ವೇಷನ್ದು, ಇದನ್ನು ನೀವು ನೋಡ್ಕೋಬೇಕಾಗುತ್ತೆ. ರಿಕ್ರೂಟ್ಮೆಂಟ್ ಪ್ರೊಸೀಜರ್ ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಫಸ್ಟು CBT ಇರುತ್ತೆ. ಓಕೆನಾ. CBT ಬಂದು 100 ಪ್ರಶ್ನೆಗಳಿಗೆ 90 ನಿಮಿಷಗಳ ಕಾಲ ಅವಕಾಶ ಇರುತ್ತೆ. ಈ ಪೇಪರಲ್ಲಿ ನಿಮಗೆ ಮ್ಯಾಥಮೆಟಿಕ್ಸ್ ಇರುತ್ತೆ, ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಇರುತ್ತೆ, ಬೇಸಿಕ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಇರುತ್ತೆ, ಜನರಲ್ ಅವೇರ್ನೆಸ್ ಇರುತ್ತೆ. ಓಕೆನಾ. ಪಾರ್ಟ್ B ಬಂದು 75 ಕ್ವೆಶನ್ಸ್ಗೆ 60 ಮಿನಿಟ್ಸ್ ಟೈಮ್ ಕೊಡ್ತಾರೆ. ಇದರಲ್ಲಿ ನೀವು 35% ಅಷ್ಟು ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇರುತ್ತೆ. ಓಕೆನಾ. ಇದು ನಿಮಗೆ ಯಾವ್ಯಾವ ತೊಗೊಂಡಿರ್ತೀರೋ ಆ ಒಂದು ಹುದ್ದೆಗಳಿಗೆ ನಿಮಗೆ ಕೋರ್ಸ್ಗಳ ಮೇಲೆ ನಿಮಗೆ ಒಂದು ಕ್ವಾಲಿಫಿಕೇಷನ್ನ ಇದು ಮಾಡ್ತಾರೆ. ಓಕೆನಾ. ಸೊ ಇದು ಸರ್ಟಿಫಿಕೇಟ್ಗಳ ಒಂದು ಮಾಹಿತಿಯಾಗಿರುತ್ತೆ. ನಂತರ ನಾವೇನು ನೋಡ್ಬೋದು ಅಂತಂದರೆ, ಸೊ ಇದೆಲ್ಲ ಆದಮೇಲೆ GDCE ಪ್ರೊಸೀಜರ್ ಫಾರ್ ಜೂನಿಯರ್ ಆ್ಯಂಡ್ ವೇರಿಯಸ್ ಒಂದೊಂದು ಇದಕ್ಕೇನೆ. ಈಗ ನೋಡಿ, ಅದು ಬಂದು APL ಅವ್ರಿಗೆ, ಇದು GDCE ಪ್ರೊಸೀಜರ್. ಜೂನಿಯರ್ ಇಂಜಿನಿಯರ್ಗೆ ಬಂದು CBT ಬಂದು 150 ಕ್ವೆಶನ್ಸ್ಗೆ 120 ಮಾರ್ಕ್ಸ್ ಇರುತ್ತೆ. ಸಿಲೆಬಸ್ ಬಂದು ಜನರಲ್ ಅವೇರ್ನೆಸ್ ಇರುತ್ತೆ, ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ ಇರುತ್ತೆ, ಮತ್ತು ಕಂಪ್ಯೂಟರ್ ಇರುತ್ತೆ, ಎನ್ವೈರ್ಮೆಂಟಲ್ ಆ್ಯಂಡ್ ಪೊಲ್ಯೂಷನ್ ಇರುತ್ತೆ, ನಂತರ ಟೆಕ್ನಿಕಲ್ ಅಬಿಲಿಟೀಸ್ ಇರುತ್ತೆ. ಓಕೆನಾ. ಸೊ ಇಲ್ಲಿ ಅವ್ರು ವಿವರವಾಗಿ ಕೊಟ್ಟಿದ್ದಾರೆ ನೋಡಿ. ಸೊ ಇದಿಷ್ಟು ಪೇಪರಲ್ಲಿ ಕವರ್ ಆಗುತ್ತೆ. ನಂತರ ಮ್ಯಾಪಿಂಗ್ ಟೇಬಲ್ ಇದು. ಓಕೆನಾ. ಇಂಜಿನಿಯರಿಂಗಲ್ಲಿ ಬೇರೆ ಬೇರೆ ಹುದ್ದೆಗಳಿದ್ದಾವೆ, ಸೊ ಅದಕ್ಕೋಸ್ಕರ ಒಂದು ಮ್ಯಾಪಿಂಗ್ ಟೇಬಲ್ನ ಕೊಟ್ಟಿದ್ದಾರೆ. ನಂತರ ನಾರ್ಮಲೈಸೇಷನ್ ಆಫ್ ಮಾರ್ಕ್ಸ್ ಇದು. ನಂತರ ಸೊ ಇದಿಷ್ಟು ಬಂದು ಕಂಪ್ಲೀಟಾಗಿ ನೀವು ಈ ಒಂದು ವಿಡಿಯೋನ ನೋಡಿ. ಓಕೆನಾ. ಹೇಗೆ ಅಪ್ಲೈ ಮಾಡಬೇಕು ಅಂದರೆ www.rrcmas.in ಈ ಒಂದು ಲಿಂಕ್ಗೆ ಹೋಗಿ ನೀವು ನಿಮ್ಮ ಒಂದು ಅಪ್ಲಿಕೇಶನ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಹೆಸರು, ನಿಮ್ಮ ತಂದೆ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಒಂದು 10th ಮಾರ್ಕ್ಸ್ ಕಾರ್ಡು ಮತ್ತು ಅದರ ಜೊತೆಗೆ ಡಿಪ್ಲೊಮೊ ಇಲ್ಲಾಂದರೆ ITI ಮಾರ್ಕ್ಸ್ ಕಾರ್ಡ್ಗಳು ಎಲ್ಲನೂ ಹಾಕಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಲಾಸ್ಟ್ ಮಿನಿಟಲ್ಲಿ ರಶ್ ಮಾಡ್ಕೋಬೇಡಿ. ಸೊ ಆದಷ್ಟು ಬೇಗ ಅಪ್ಲೈ ಮಾಡಿ. ಓಕೆನಾ. ಪಾಸ್ಪೋರ್ಟ್ ಸೈಜು ಫೋಟೋ ಹಾಕಬೇಕಾಗುತ್ತೆ, ಸಿಗ್ನೇಚರ್ ಆಗಬೇಕಾಗುತ್ತೆ. ಇದಲ್ದೇ ನೀವು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅಂದರೆ 10th ಮಾರ್ಕ್ಸ್ ಕಾರ್ಡು, ನಿಮ್ಮ SLC ಡಿಪ್ಲೊಮೊ ಆರ್ ITI ಮಾರ್ಕ್ಸ್ ಕಾರ್ಡ್ಸ್ಗಳು, ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು PWD ಸರ್ಟಿಫಿಕೇಟ್ ಇದ್ದರೆ ಅದಕ್ಕೆಲ್ಲ ನೀವು ನಿಮ್ಮ ಒಂದು ಸಹಿ ಸಮೇತ ಸೆಲ್ಫ್ ಅಟೆಸ್ಟೆಡ್ ಕಾಪೀಸ್ನ ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆನಾ. ಸೊ ಇದಿಷ್ಟು ಒಂದು ಮಾಹಿತಿಯಾಗಿದ್ದು, ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.